ಫಸ್ಟ್ ಮಾತಾಡಿದ್ದು ಪರಿಚಯ ಆಗಿದ್ದು ಏನಕ್ಕೆ ಅಂದರೆ ಒಂದೇ ಊರವರು ಅಂತ. ನನ್ನ ಹೆಸರಲ್ಲಿ ವಿಶಾಲ್ ಕಾಗಲ್ವಾಡಿ ಅಂತಿತ್ತು, ಅವಳು ಲಿಖಿತಾ KS, ಲಿಖಿತಾ ಕಾಗಲ್ವಾಡಿ ಅಂತ ಅವಳು. ಸೊ ಒಂದೇ ಊರವರು ಅಂತ ಬಂದು ಮಾತಾಡಿಸ್ಕೊಂಡು ಫಸ್ಟ್ PU ಫುಲ್ ಕ್ಲೋಸ್ ಆಗಿ ಮಾತಾಡ್ಕೊಂಡಿದ್ವಿ. ಟ್ಯಾಲೆಂಟೆಡ್ ಪರ್ಸನ್, ಕ್ಲಾಸಲ್ಲಿ ಎಲ್ಲ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಎಲ್ಲ. ಸೊ ಜನರಿಗೆಲ್ಲ ಅಚ್ಚುಮೆಚ್ಚಿನ ಹುಡುಗ ಆ ಥರ ಇದ್ದರು. ಒಂದು ದಿನ ಹಿಂಗೆ ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು ಅನ್ನೋದಕ್ಕಿಂತ ಲೈಕ್ ಹೌ ಇಟ್ ವಾಸ್ ಬಿಲ್ಟ್ ಅನ್ನೋದು ನಂಗೆ ತುಂಬ ಇಷ್ಟ ಆಗುತ್ತೆ ನಮ್ಮಿಬ್ಬರ ವಿಷಯದಲ್ಲಿ. ಇಟ್ ವಾಸ್ ಲೈಕ್ ತುಂಬ ಬೇಸಿಕ್ ಸ್ಟೇಜಿಂದನೂ ಬೆಳ್ಕೊಂಡು ಹೋಯಿತು ಎಲ್ಲ ಒಂದು ಪಾಯಿಂಟ್ ಥರ. ಸೊ ವಿ ಹ್ಯಾವ್ ಎಂಡೆಡ್ ಅಪ್ ಹಿಯರ್. He's actually easy to handle, ನನ್ನ ಪ್ರಕಾರ. I've not seen him, I mean maybe because I'm a big brother, he has never told no to anything. And ಅವನೇನು ನಾನು ಹೇಳ್ನಲ್ಲ, ಐ ಮೀನ್ ಹೋಗಬಾರ್ದು ತಮ್ಮನೆ, ಬಟ್ that's the truth. ಸೊ ಅವ್ನಿಗೇನು ಕಷ್ಟ ಅಂತ ಏನಿಲ್ಲ, ಎಲ್ಲರ ಜೊತೆ ಅಡ್ಜಸ್ಟ್ ಆಗ್ತಾನೆ. ಬೇಸಿಕಲಿ ಕೀಪ್ಸ್ ಎವ್ರಿ ಒನ್ ಅರೌಂಡ್ ಹಿಮ್ ಇನ್ ಅ ಫನ್ ಮೋಡ್. ಆಟದ ಕಡೆ ಗಮನ ಜಾಸ್ತಿ. ಅಜ್ಜಿ ಕೈ ಕೆಳಗಡೆ ಬೆಳೆದವನು ಅವನು. ಅಜ್ಜಿ ಅತ್ತೆ ಆಲ್ಮೋಸ್ಟ್ ನಮ್ಮನೆ ಹತ್ರ ಎಲ್ಲ ಅಜ್ಜಿ ಇದ್ದರು. ಸೊ ಅವರೆಲ್ಲ ಹೋಗ್ತಾರೆ, ಅಲ್ಲಿಗೆ ಕರ್ಕೊಂಡು ಬರ್ತಾಯಿದ್ರು. ಸೊ ಆಲ್ಮೋಸ್ಟ್ ನಮ್ಮನೆ, ನಮ್ಮ ಚಿಕ್ಕಮ್ಮ ಮನೆ, ಅತ್ತೆ ಮನೆ ಆ ಥರನೇ ಬೆಳೆದಿರೋದವನು. ಸೊ ಮೋಸ್ಟ್ ಫೇವ್ರೇಟ್ ಒನ್. ಬಟ್ ಹಿ ವಾಸ್ ನಾಟಿ ಆ್ಯಂಡ್ ಎಲ್ಲರಿಗೂ ಒಂದು ಫೇವ್ರೇಟ್ ಇದು ಮಗು. ವಿತ್ ಲಿಖಿತಾ ಸ್ಟಾರ್ಟಿಂಗ್ ಎಲ್ಲ ಆಟಕ್ಕೆ ಬರೋವಳು, ಲೈಕ್ ಆಟ ಆಡ್ತಾ ಇದ್ದೀವಿ, ನನ್ನ ಫ್ರೆಂಡ್ಸ್ ಜೊತೆ ಅದನ್ನೆಲ್ಲ ಆಟಕ್ಕೆ ಸೇರ್ಸ್ಕೊಂಡು ಬರೋವಳು. ನಾವು ಸೇರ್ಸ್ಕೊತೀವಿ ಅಂತ ಆಟಕ್ಕುಂಟು ಲೆಕ್ಕಕ್ಕೆಲ್ಲ ಥರ ಮಾಡಿಬಿಟ್ಟು ಅವಳನ್ನ ಸೈಡಿಗೆ ಇಡ್ತಾ ಇದ್ವಿ. ಇದು ಬಟ್ ಗ್ರೋಯಿಂಗ್ ಅಪ್ ಲೈಕ್ ಒಂದು 8th 9th ಬರೋ ತನಕ ಲೈಕ್ ವಿ ಸ್ಟಾರ್ಟ್ ಬಿಕಮ್ ಕ್ಲೋಸರ್. ಅವಾಗ್ಲಿಂದನೂ ಇವಾಗ ತನಕನೂ ಏನೇ ಇದ್ರು ಫಸ್ಟ್ ನನ್ನ ಹತ್ರ ಬಂದು ಹೇಳ್ತಾಳೆ, ಆಮೇಲೆ ಅಪ್ಪ ಅಮ್ಮ ಇನ್ನೊಬ್ರು. ಲೈಕ್ ಶಿ ಟೇಕ್ಸ್ ಮೈ ಸಜೆಷನ್ಸ್ ಆ್ಯಂಡ್ ಆಲ್ಸೋ ಲೈಕ್ ಶಿ ರೆಸ್ಪೆಕ್ಟ್ಸ್ ಮೀ ಎಲ್ಲ ಮಾಡ್ತಾಳೆ. ನಾನು ನಿಖಿತನ ಜೊತೆ 2 ವರ್ಷದಿಂದ ಮದುವೆ ಆದ್ಮೇಲಿಂದ ಐ ನೋ ಹರ್. ಶಿ ಹಸ್ ಟ್ರೀಟೆಡ್ ಮೀ ವೆರಿ ವೆಲ್. ಶಿ ವೆಲ್ಕಮ್ ಮೀ ಟು ದ ಫ್ಯಾಮಿಲಿ ವಿತ್ ಅ ಬಿಗ್ ಹಾರ್ಟ್ ಆ್ಯಂಡ್ ಥರ ಸಿಸ್ಟರ್ ಥರನೇ ಇದ್ದೀವಿ. ವಿ ಶೇರ್ ಈಚ್ ಅದರ್ಸ್ ಕ್ಲೋತ್ಸ್ ಆ್ಯಂಡ್ ಎವ್ರಿಥಿಂಗ್. ಅವಳು ಚಿಕ್ಕ ಮಗು ಆಗಿದ್ದಾಗ ಲೈಕ್ ದ ಫಸ್ಟ್ ಮೆಮೊರಿ ದಟ್ ಐ ಹ್ಯಾವ್ ಆಫ್ ಲಿಕ್ಕಿ ಈಸ್ ಹೋಲ್ಡಿಂಗ್ ಹರ್. ನಾನು ಲಿಕ್ಕಿಗೆ ಅದನ್ನು ಹ್ಯಾವ್ ಟೋಲ್ಡ್ ಹರ್ ದಟ್ 100 times ನಾವು. ಲೈಕ್ ನನಗೆ ಇನ್ನೂ ಲೈಕ್ ಈವನ್ ರೈಟ್ ನಾವು, ಈವನ್ ದೋ ಶಿ ಇಸ್ ಮ್ಯಾರಿಡ್, ಅವಳು ಮದುವೆ ಆಗಿದ್ದಾಳೆ ಅನ್ನೋದು ಲೈಕ್ ಇಟ್ಸ್ ನಾಟ್ ಸಿಂಕಿಂಗ್ ಇನ್. ಲೈಕ್ ಫಾರ್ ಮೀ ಶಿ ಸ್ಟಿಲ್ ಫೀಲ್ಸ್ ಲೈಕ್ ಅ ಸ್ಮಾಲ್ ಕಿಡ್ ಲೈಕ್ ಹೂ ಇಸ್ ಜಸ್ಟ್ ಲೈಕ್ ರನ್ನಿಂಗ್ ಅರೌಂಡ್ ವಿತ್ ಅಸ್. ಬೇರೆಯವ್ರ ಜೊತೆ ಇದ್ದಾಗ ಅನಿಸ್ತಾ ಇದ್ದಿದ್ದಕ್ಕೂ, ಇವಳು ನೋಡಿ ಅನಿಸ್ತಾ ಇದ್ದಿದ್ದಕ್ಕೂ ಓಕೆ, ನಮ್ಮ ಮನೆಯಲ್ಲಿ ನಾನು ಹೆಂಗೆ ಅಮ್ಮನ ನೋಡಿದ್ದೆ, ನಾನು ನಮ್ಮ ಮನೆ ಕಡೆ ಅಕ್ಕಂದಿರು ಎಲ್ಲರನ್ನೂ ಹೆಂಗೆ ನೋಡಿದ್ದೆ, ಓಕೆ ನಮ್ಮ ಮನೆ ವೈಬಿಗೆ ತುಂಬ ಸೆಟ್ ಆಗ್ತಾಳೆ ಅಂತ ನಿಧಾನಕ್ಕೆ ಹಾಗೆ ಸ್ಟಾರ್ಟ್ ಆಗಿ ಅದೇ ವೈಬ್ ಅಂದರೆ ಇದು ನನಗೇನು ವೈಬ್ ಸಿಗ್ತಾಯಿತ್ತು, ಮೋಸ್ಟ್ ಪ್ರಾಬಬ್ಲಿ ಅವಳಿಗೂ ಅದೇ ವೈಬ್ ಸಿಗ್ತಾಯಿತ್ತು. ನನಗೆ ನಾನು ಏನು ಬಾಯಿ ಬಿಟ್ಟು ಹೇಳ್ಕೊಳ್ತಾ ಇರಲಿಲ್ಲ ಅಂದ್ರೂ ಪಾಸಿಟಿವ್ ರೆಸ್ಪಾನ್ಸ್ ಬರೋದು ಗೊತ್ತಾಗೋದು. ಆ್ಯಕ್ಚುಲಿ ಹೇಳ್ಬೋದು, ಕಮಿಟ್ ಆಗೋಕ್ಕೂ ಹಿಂದಿನ ದಿನ ಒಂದ್ಸತಿ ಪದ್ಮಾವತ್ ಮೂವಿಗೆ ಬಂದ್ವಿ. ಪದ್ಮಾವತ್ ಮೂವಿಗೆ ಬಂದು ಕಮಿಟ್ ಮತ್ತೆ ಅಲ್ಲಿ ಪ್ರಪೋಸ್ ಮಾಡಿದೆ, ಕಮಿಟ್ ಆಗಿ ಮತ್ತೆ ಪದ್ಮಾವತ್ ಮೂವಿಗೆ ಹೋಗಿದ್ದು.
ನನಗೆ ಇಷ್ಟ ಆಗೋ ವಿಷಯ, ನಾವು ಮೀಟ್ ಮಾಡಿದಾಗ ಇವಾಗ ಸ್ಟಿಲ್ ಸ್ಟೂಡೆಂಟ್ಸ್ ಆ್ಯಂಡ್ ಎಲ್ಲ ಫೇಸಸ್ ಆಫ್ ಲೈಫ್ನೂ ನಾವು ನೋಡ್ಕೊಂಬಂದ್ವಿ ಒಟ್ಟಿಗೆ ಅನ್ನೋ ಥರ ಅನಿಸುತ್ತೆ. ಲೈಕ್ ವಿ ಮೌಲ್ಡೆಡ್ ಆರ್ ಸೆಲ್ಫ್ ಫಾರ್ ಈಚ್ ಅದರ್ ಅನ್ನೋ ಥರ ಅನಿಸುತ್ತೆ. ಅವ್ರ ಕೆಲ್ಸಕ್ಕೆ ಸೇರ್ಕೊಳ್ಳೋದು ಅಥವಾ ಎಲ್ಲಿ ಓದೋದು ಅಂತನೋ ಏನೋ ಡಿಸಿಷನ್ ತೊಗೋಬೇಕು ಅಂತಂದಾಗ ವಿ ಬೋತ್ ಡಿಸೈಡೆಡ್ ಟುಗೆದರ್ ಆನ್ ಎವ್ರಿಥಿಂಗ್. ಸೊ ಆಲ್ ದೋಸ್ ಮೊಮೆಂಟ್ಸ್ ಆರ್ ರಿಯಲಿ ಸ್ಪೆಷಲ್. ಮನೇಲಿ ಎಲ್ಲ ಇಂಟ್ರಡ್ಯೂಸ್ ಮಾಡಿಸಿ ಎಲ್ಲ ಆದಮೇಲೆ ಅಮ್ಮನ ಜೊತೆ ಅಪ್ಪನ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು ಅಷ್ಟೇ ನನಗೆ ಬೇಕಾಗಿದ್ದು. ಅಪ್ಪ ಅಮ್ಮನ್ನ ಹೊಂದ್ಕೊಂಡು ಹೋದರೆ ಸಾಕು. ನಾನು ಅಂದ್ಕೊಂಡಿದ್ದಂಗೆ ಇವಳು ಬಂದು ಅಪ್ಪ ಅಮ್ಮನ ಜೊತೆ ಮಾತಾಡೋದು, ಎಲ್ಲರ ಜೊತೆ ಹೊಂದ್ಕೊಂಡು ಹೋಗೋದು, ಯಾರೇ ಬಂದ್ರೂ ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ ನಗು ಮುಖ ಇಟ್ಕೊಂಡು ಎಲ್ಲರ ಜೊತೆ ಮಾತಾಡೋದು. ಅಂದರೆ ನಮ್ಮ ಮನೆ ವೈಬ್ಗೆ ಸೆಟ್ಟಾಗಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ನೋಡಿದೆ ಅಪ್ಪ ಬಂದು ಚೆನ್ನಾಗಿ ಮಾತಾಡ್ಸಿದ್ಲು, ಒಳ್ಳೆ ಹುಡುಗಿನ ನೋಡ್ಕೊಂಡಿದ್ದಾರೆ ಅನ್ನೋ ಥರ ಖಂಡಿತವಾಗ್ಲೂ ಎಲ್ಲ ಮಾಡಿ ನನಗೆ ಆ ಮೊಮೆಂಟಲ್ಲಿ ಅನಿಸಿದೆ ಓಕೆ ಎಸ್ ದಟ್ ದಿಸ್ ಇಸ್ ದ ಬೆಸ್ಟ್ ಡಿಸಿಷನ್ ದಟ್ ಐ ಟೇಕನ್ ಇನ್ ಮೈ ಲೈಫ್. ಮದುವೆ ನಾವು ಅಂದ್ಕೊಂಡಂಗೆ ಆಯಿತು. ತುಂಬ ಸಂತೋಷ ಕೊಡ್ತು. ಹೇಳಿದವರಂಥ ಬಂಧುವರೆಲ್ಲ ಬಂದಿದ್ದರು, ಸ್ನೇಹಿತರು ಬಂದಿದ್ದರು. ಒಂದು ಒಳ್ಳೆಯ ಉತ್ತಮ ವಾತಾವರಣದಲ್ಲಿ ಮದುವೆ ತುಂಬ ಚೆನ್ನಾಗಿ ಆಯಿತು. ಗೀತಾ ಈಸ್ ಆಲ್ಸೋ ವೆರಿ ನೈಸ್, ವೆಲ್ ಬಿಹೇವ್ಡ್. ಗೊತ್ತಿದೆ ಅವಳಿಗೂ ಪಾಪ, ಒಳ್ಳೆ ಹುಡುಗಿ. ವಿಶಾಲ್ ಥರನೇ ಈಗ ನಮ್ಮ ಕಡೆ ಸಂಬಂಧ ಅವಳಿಗೆ ಮುಂಚೆ ಏನು ಗೊತ್ತಿರಲಿಲ್ಲ. ಒಂದು ಸರ್ತಿ ಸಂಬಂಧ ಇಂಥದ್ದು ಅಂತ ಹೇಳಿ ಪರಿಚಯ ಮಾಡಿಸ್ಕೊಟ್ಮೇಲೆ ಅವರು ಎಲ್ಲಿ ಸಿಕ್ಕಿದ್ರು ಅವ್ರನ್ನ ನೋಡಿ ಆತ್ಮೀಯವಾಗಿ ಅವಳೆ ಹೋಗಿ ಹುಡ್ಕೊಂಡು ಹೋಗಿ ಮಾತಾಡಿಸ್ತಾಳೆ ಅವಳು. ಮಾತಾಡ್ಸ್ಕೊಂಡು ಅಷ್ಟು ವಿಶ್ವಾಸ ಇದ್ದಾಳೆ. ನಮ್ಮನೆ ಅದೃಷ್ಟ ಅಂತ ಬಂದು ಅವಳು ಹುಟ್ಟಿದ ಮೇಲೆ ನನಗೆ ಕೆಲಸ ಸಿಕ್ತು. ನಮ್ಮ ಮನೆಯವ್ರ ಕೆಲಸ ಇತ್ತು, ಮನೆ ಕಟ್ಟಿದ್ವಿ, ಅದ್ದೂರಿಯಾಗಿ ಜೀವನ ನಡೆಸ್ತಾ ಇದ್ದೀವಿ. ಭಾಳ ಅದೃಷ್ಟವಂತ ಮಗಳು. ಹುಟ್ಟಿದ ಮನೆ ಮತ್ತು ಬೆಳಗ್ಗೆ ಓದಿದ ಮನೆ ಎರಡೂ ಸುಖವಾಗಿರುತ್ತೆ ಅಂತ ಅಂದ್ಕೊಂಡು ಶುಭವಾಗಲಿ ಅಂತ ಹೇಳಿ ವಿಶಾಲ್ ಹಾಗೂ ಲಿಖಿತಾಗೆ ನನ್ನಿಂದ ಆಶೀರ್ವಾದ ಹೇಳ್ತೀನಿ. ಮತ್ತು ಅವಳ ಜೀವನದಲ್ಲಿ ತುಂಬ ಉನ್ನತ ಮಟ್ಟದಲ್ಲಿ ಏಳಿಗೆಯನ್ನು ಸಾಧಿಸಲಿ ಅಂತ ನಾನು ಕೇಳ್ಕೊತೀನಿ. ಅದೇ I know how difficult it is for people to, in this day and age, to carry a relationship for so long. Tumba khushi agate and very happy for both of them. And I hope we create a lot of memories together. And Likhita, I'm so excited that you're officially a part of our family and we will get to spend more and more time together. So all the best. Love you both. ಹ್ಯಾಪಿ ಮ್ಯಾರಿಡ್ ಲೈಫ್ ಆ್ಯಂಡ್ ಇಬ್ರಿಗೂ ತುಂಬ ಅಂದರೆ ಮುಂದಿನ ದಿವಸಗಳು ತುಂಬ ಚೆನ್ನಾಗಿರಲಿ. ಲವ್ ಈಚ್ ಅದರ್, ಏನಾರು ಆಗಲಿ, ಡೋಂಟ್ ಗಿವ್ ಅಪ್ ಆನ್ ಈಚ್ ಅದರ್ ಆ್ಯಂಡ್ ಸ್ಟೇ ಟುಗೆದರ್. Happy married life, Vishal and Likhita. So welcome to the family, Likhita. We're super happy. ಹ್ಯಾಪಿ ಮ್ಯಾರಿಡ್ ಲೈಫ್. ತುಂಬ ಖುಷಿ ಆಗ್ತಾ ಇದೆ. ನೀ ನನ್ನ ಪುಟ್ಟ ತಂಗಿ, ಇವತ್ತು ಮದುವೆ, ತುಂಬ ಖುಷಿ ಆಗ್ತಾ ಇದೆ. ಆಲ್ ದ ವೆರಿ ಬೆಸ್ಟ್. ಯಾವಾಗಲೂ ಖುಷಿಯಾಗಿರೋ, ಚೆನ್ನಾಗಿರೋ. Likita and Vishal, congratulations and all the best. All the best, Likku. ಲಿಖಿತ, ನಿನ್ನ ಬದುಕು ಖುಷಿಯಾಗಿರಲಿ, ಸಂತೋಷವಾಗಿರಲಿ, ಯಾವಾಗಲೂ ಕೂಡ ನಗ್ದಾಗ್ತಾ ಇರಲಿ. ಆಗ್ಲಿಕ್ಕೆ ಆಲ್ ದಿ ಬೆಸ್ಟ್ ಕಣಪ್ಪ. ಆಲ್ ದಿ ಬೆಸ್ಟ್ ಲಿಖಿತಾ, ಆಲ್ ದಿ ಬೆಸ್ಟ್ ವಿಶಾಲ್. ಹ್ಯಾಪಿ ಮ್ಯಾರಿಡ್ ಲೈಫ್. ಹ್ಯಾಪಿ ಮ್ಯಾರಿಡ್ ಲೈಫ್. ಇಬ್ರಿಗೂ ಖುಷಿಯಾಗಿರಿ, ಸಂತೋಷವಾಗಿರಿ, ಜವಾಬ್ದಾರಿಯುತವಾಗಿರಿ, ಚೆನ್ನಾಗಿರಿ. ನೀವು ಚೆನ್ನಾಗಿರಿ. The fact that I have to spend the rest of my life with him is itself is very exciting ನನಗೆ. ಎಷ್ಟೇ ಜೋರು ಜಗಳ ಆಗಿದ್ರು, ಎಷ್ಟೇ ಪ್ರೀತಿ ಇದ್ರೂ
ಕೊನೆಗೆ ಬಂದು ಇವತ್ತು ಮದುವೆ ಆಯಿತು. ಸೊ ಇದನ್ನ ಲೈಫ್ಗೆ ಅಳ್ವಡಿಸ್ಬೋದು. ಸೊ ದಿಸ್ ಇಸ್ ವಾಟ್ My consistency. this is what if I am consistent regarding anything, I can get that even in life anta. So in life I got you because I was persistent. It had everything. As I said, ಎಲ್ಲ ಮಸಾಲಾನು ಇತ್ತು. ಏನೇನು ಇಂಡಿಯನ್ ಫ್ಲೇವರ್ಸ್ ಬೇಕೋ ಎಲ್ಲನೂ ಇತ್ತು. ಕೋಪ ಇತ್ತು, ಬೇಜಾರಿತ್ತು, ಪ್ರೀತಿ ಇತ್ತು, ಡ್ರಾಮಾ ಇತ್ತು, ಎಲ್ಲ ಇತ್ತು. ಸೊ ಇಟ್ಸ್ ಪರ್ಫೆಕ್ಟ್. ಏನಾದ್ರು ಚೇಂಜ್ ಮಾಡ್ಬೋದಾ ನಿಮ್ಮ ಲವ್ ಸ್ಟೋರಿಲಿ ಅಂತ ಕೇಳಿದ್ರೆ ಏನು ಬೇಡ, ಎಲ್ಲ ಸೂಪರ್ ಆಗಿತ್ತು. Your lips on mine, I love it when we hide in the pale blue sky, floating on cloud nine. Do you feel the winds are turning round? 'Cause what goes up must always come back down. I'll be safe in your arms, like the light in the day never part. I'm looking down the line, with you by my side I'll be fine. To earth, it's just as good as up there. I'm gonna keep you near, 'cause you're all I need, my dear. Do you feel the winds are turning round? 'Cause what goes up must always come back down. Safe in your arms, like the light in the day never part. I'm looking down the line, with you by my side I'll be fine.